ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ನಿಮ್ಮಿಬ್ರು ಗಂಡ ಹೆಂಡತಿಗೆ ಹಗಲು ರಾತ್ರಿ ಅನ್ನೋದಿಲ್ಲ, ಡ್ಯುಯೆಟ್ ಆಡ್ತಿದ್ದೀರಾ, ಅದ್ರ ಮಧ್ಯದಲ್ಲಿ ಯಾವ್ದೋ ಶಾಡೋ ಬಂದ್ಬಿಡ್ತಂತೆ, ಇಲ್ಲಿ ಎಣ್ಣೆ ಬಿದ್ದಿದ್ದಂತೆ, ಇವಳು ಜಾರ್ ಬಿಟ್ಲಂತೆ, ಇವನು ಬಂದು ಇಟ್ಕೊಂಡ್ ಬಿಟ್ನಂತೆ. ಅದಕ್ಕೆ ಅನ್ನೋ ಕಾರಣನ ಅಜ್ಜಿ, ರಸ್ತೆಯಲ್ಲಿ ನಡೆಯೋಗ್ಬೇಕಾದ್ರೆ ಜಾರಬಹುದು, ಆದ್ರೆ ಜೀವನದಲ್ಲಿ ನಡೆಯುವಾಗ ಜಾರಬಾರದು ಅನ್ನೋದನ್ನ ಅನುಗೆ ತುಂಬಾ ಚೆನ್ನಾಗಿ ಹೇಳ್ಕೊಡಿ. ಅಷ್ಟೇ ಅಲ್ಲ, ಹೊಂಚ ಹಾಕೊಂಡು ನಮ್ಮನ್ನ ನೋಡೋದಾಗ್ಲಿ ಫಾಲೋ ಮಾಡೋದಾಗ್ಲಿ ಮಾಡಬೇಡ ಅಂತ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿ. ಏ ಅರ್ಜುನ, ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯೇನೋ, ಅವಳಿಗೆ ಪ್ರಪಂಚದ ಅರಿವೇ ಇಲ್ಲ ಅಂತವಳು ಮಾಡಿ ಮೇಲಿಂದ ಇಳಿದು ಬಂದು ನಿಮ್ ಡ್ಯೂಯೆಟ್ ನ ನೋಡಿ ಸಸಲಪ್ಪ ನೋಡ್ತಾಳ, ಅದಕ್ಕೋಸ್ಕರ ಅವಳು ಹೊಂಚ ಹಾಕೊಂಡು ಕೂತಿರ್ತಾಳ. ಏ, ಈ ಕಂತೆ ಬಂತೆ ಕತೆ ಎಲ್ಲ ನನ್ಗೆ ಹೇಳ್ಬೇಡ, ನಾನ್ ನಂಬಲ್ಲ. ಏನೋ ಅಜ್ಜಿ, ಅವಳು ಸರಿಯಾಗೇ ಇದ್ದಾಳೆ, ಅವಳಿಗೇನು ಆಗಿಲ್ಲ, ನಾಟಕ ಮಾಡ್ತಿದ್ದಾಳೆ, ನಮ್ಮೆಲ್ಲರೂ ಕಣ್ಗೂ ಮಣ್ಣೆರಿಸ್ತಾ ಇದ್ದಾಳೆ, ಅದು ನಿಮ್ಗೆ ಅರ್ಥ ಆಗ್ತಿಲ್ಲ ಅಷ್ಟೇ. ನೋಡು, ಅವಳು ನಾಟಕ ಗಿಟ್ಕ ಮಾಡ್ತಾಳೆ ಅಂತ ಹೇಳಿದ್ರೆ ಸಾಯಿಸ್ಬಿಡ್ತೀನಿ ನಿನ್ನ. ಮೊದ್ಲು ಮೊದ್ಲು ನೀನೇನ್ ಹೇಳ್ದೆ, ಅನು ಈ ಮನೆ ಮೊಮ್ಮಗಳಲ್ಲ ಅಂದೆ, ಆಮೇಲೆ ಏನಂದೆ, ಅವಳು ಯಾವ್ದೋ ಕೊಲೆ ಕೇಸಲ್ಲಿ ಭಾಗಿಯಾಗಿದ್ದಾಳೆ ಅಂದೆ, ಈಗೇನ್ ಹೇಳ್ತಿದ್ಯಾ ಅವಳು ಕೋಮದಲ್ಲೇ ಇಲ್ಲ, ನಾಟಕ ಆಡ್ತಿದ್ದಾಳೆ ಅಂತಿದ್ಯಾ? ಅಜ್ಜಿ, ನಾನು ಹೇಳ್ತಿರೋದಲ್ಲ 100% ನಿಜ ಅಜ್ಜಿ, ನಂಬಿ. ಹೌದಾ, ಪ್ರೂವ್ ಮಾಡ್ತೀಯಾ? ಸರಿ, ಹಾಗಾದ್ರೆ ನಡಿ, ಅನ್ನು ರೂಮ್ಗೆ ಹೋಗೋಣ. ಅವಳು ಅವಳ ರೂಮಲ್ಲಿದ್ರೆ ಸರಿ, ಇಲ್ಲ ಅಂದ್ರೆ ನಾನೇ ಅವಳನ್ನ ಕುತ್ಕೆ ಹಿಡಿದು ಮನೆಯಿಂದ ಆಚೆ ತಳ್ತೀನಿ. ಸರಿನಾ? ಸರಿ, ಬಾ ಮತ್ತೆ. ಬನ್ನಿ ಬನ್ನಿ. ಬಾಬಾ ಬಾಬಾ, ಅಲ್ಲಿರಲ್ಲ ಬಾ ಅವಳು. ಅಯ್ಯೋ, ನನ್ ಬಂಗಾರಿ ಮಲಿಕೊಂಡಿದ್ಯಾ ಕಂದ? ಮಲಿಕು ಮಲಿ. ಏನ್ ಸೇವಂತಿ, ಹಿಂಗಾಗೋಯ್ತಲ್ಲ. ನೋಡಿದ್ರ, ಕಣ್ತುಂಬ ನೋಡಿ, ಅವಳು ಮಲಿಕೊಂಡು ನಿದ್ದೆ ಮಾಡ್ತಿದ್ದಾಳೆ, ಕೆಳಗಡೆ ಬಂದು ಓಡಾಡ್ತಿದ್ಲು ಅಂತ ಹೇಳಿದ್ಲಲ್ಲ, ಅದೇಂಗ್ ಹೇಳಿದ್ಲು ಇವಳು? ಹ್ಮ್, ಈಗ ಇದಕ್ಕೇನ್ ಹೇಳ್ತೀರಾ? ಅದೇ ನಾನು ಅಂದ್ಕೊಂಡೆ, ಆಗ್ಲೇ ಯಶೋದ ಬಂದು ಊಟ ಮಾಡಿ ಮಲಗಿಸ್ತೆ ಅಂತ ಹೇಳಿದ್ಲು, ಅಷ್ಟು ಬೇಗ ಇವಳು ಕೆಳಗಡೆ ಬಂದ್ಲು ಅಂತ ಹೇಳ್ತಾ ಇದ್ದೀರಾ? ಅದು ಇವಳಿರೋ ಪರಿಸ್ಥಿತಿಲಿ ಇದು ನಮ್ಮ ಕಾರ ಆಗತ್ತಾ ಹೇಳು. ಅಲ್ಲ ಅಜ್ಜಿ, ಅನು ಕೆಳಗಡೆ. ಇವಾಗ ಮಾತಾಡೋದ್ಬೇಡ, ನಾಳೆ ಮಾತಾಡೋಣ. ನಡಿ. ಸೊಸೆ. ಅತ್ತೆ. ಏನು, ಅನು ಮೇಲೆ ಯಾವಾಗ್ಲೂ ಇರೋದು ಇಲ್ಲದೇ ಇರೋದು ಆರೋಪ ಮಾಡ್ತಾನೆ ಇರ್ತಾರಲ್ಲ ನಿನ್ ಸೊಸೆ ಮಗ, ಯಾಕೆ? ಅಲ್ಲ, ಇವ್ರೊಬ್ರಿಗಾದ್ರೂ ಮನುಷ್ಯತ್ವ ಇರೋದ್ ಬೇಡ್ವಾ? ಪಾಪ ಇವಳ ಪರಿಸ್ಥಿತಿ ನೋಡು ಹೇಗಿದೆ, ಇಂಥ ಸ್ಥಿತಿಲಿ ಇವಳ ಮೇಲೆ ಅಪವಾದ ಹೊರಸದ್ದು ಸರಿನಾ ಹೇಳು, ಅವ್ರಿಗೆ ಮನ್ಸಾದ್ರೂ ಹೇಗ್ ಬರುತ್ತೆ? ನೀನೇ ಹೇಳು, ಇವಳ ಕೈಯಲ್ಲಿ ಎದ್ದು ಓಡಾಡಕ್ಕಾಗತ್ತಾ, ಓಡಾಡಕ್ಕಾಗತ್ತಾ ಹೇಳು. ಅಲ್ಲ, ಯಾಕೆ ಇವಳ ಮೇಲೆ ನಿನ್ ಸೊಸೆ ಇಷ್ಟೊಂದು ದ್ವೇಷ ಕಾರ್ತಾಳೆ ಅಂತ? ಇದಂತೂ ಎಲ್ಲಿಗೋಗ್ ಮುಟ್ಟುತ್ತೋ ನನಗಂತೂ ಗೊತ್ತಿಲ್ಲ. ಅತ್ತೆ,
ಕ್ಯಾಂಡಲ್, ಇದೇನಿದು ಮುರ್ದಿದೆ? ಏನಾಯ್ತತ್ತೆ? ಕ್ಯಾಂಡಲ್ ಏನ್ ಮಾಡೋದ್ ಸೇವಂತಿ? ಈ ಮನೇಲಿ ಕ್ಯಾಂಡಲ್ ಮಾತ್ರ ಅಲ್ಲ, ಒಳ್ಳೆಯವ್ರ ಮನ್ಸುನು ಮುರಿಯೋರ್ ತುಂಬಾ ಜನ ಇದ್ದಾರೆ. ಅತ್ತೆ ಇಲ್ಲಿ ಕೊಡಿ, ತಗೋ. ಅತ್ತೆ ನೆನ್ನೆ ಅರ್ಜುನ್ ಸರ್ ಎರಡು ಕ್ಯಾಂಡಲ್ ತಗೊಂಡ್ಬಂದಿದ್ರು, ದಿಢೀರಂತ ಒಂದ್ ಕ್ಯಾಂಡಲ್ ಮಾಯ ಆಗೋಗ್ಬಿಡ್ತು. ಓ, ಆಮೇಲೆ ಏನ್ ಮಾಡಿದ್ರಿ? ಅಯ್ಯೋ ಅತ್ತೆ, ಅಷ್ಟೊತ್ತಲ್ಲಿ ಇನ್ನೇನ್ ಮಾಡಕ್ಕಾಗತ್ತೆ? ಇದ್ದಿದ್ದೊಂದ್ ಕ್ಯಾಂಡಲ್ ನ ಹಚ್ಚಿ ನಮ್ ಸೆಲೆಬ್ರೇಷನ್ ಕಂಪ್ಲೀಟ್ ಮಾಡಿದ್ವಿ. ಸೇವಂತಿ, ನೀನ್ ಏನ್ ಹೇಳ್ತಿದ್ಯಾ? ಅರ್ಜುನ ಎರಡ್ ಕ್ಯಾಂಡಲ್ ತಂದಿದ್ದ, ಒಂದ್ ಕ್ಯಾಂಡಲ್ ಅಲ್ಲಿ ಸೆಲೆಬ್ರೇಷನ್ ಮಾಡಿದ್ವಿ ಅಂದೆ, ಮತ್ತೆ ಇನ್ನೊಂದ್ ಕ್ಯಾಂಡಲ್ ಎಲ್ಲಿ? ಅಯ್ಯೋ ಅತ್ತೆ, ಕಳ್ದೋಗಿತ್ತಲ್ಲ ಕ್ಯಾಂಡಲ್, ಅದೇ ಇದು. ಓ, ಅದೇ ಇದ? ಏ ಸೇವಂತಿ, ನಿನಗ್ ನಗ್ಬೇಕು ಅಂತ ಅನ್ಸಿದ್ರೆ ಎಲ್ಲಾದ್ರೂ ಒಬ್ಳೆ ಹೋಗಿ ನಗು, ಇಲ್ಲಂತೂ ನಗ್ಬೇಡ, ನೀ ನಗುನ ಕೇಳಕ್ ಆಗ್ತಿಲ್ಲ. ಅಯ್ಯೋ ರಾಮ ಚಿಕ್ಕಿ, ನಮ್ ಮನೆಯಲ್ಲಿ ನಾನು ಅಳಬಾರ್ದು ನಗ್ಬಾರ್ದು ಅಂತಂದ್ರೆ ಹೇಗೆ? ಅರ್ಜುನ್ ಸರ್ ಹೇಳಿದಾರೆ, ನಗ್ಬೇಕು ಅನ್ಸಿದ್ರೆ ನಾಲ್ಕ್ ಜನರ ಜೊತೆ ಸೇರಿ ನಗು, ಅಳ್ಬೇಕು ಅನ್ಸಿದ್ರೆ ರೂಮ್ ಹೋಗಿ ಒಬ್ಳೆ ಅಳು ಅಂತ. ಅರ್ಜುನ್ ಸರ್ ಹೇಳಿದ್ರು, ಅರ್ಜುನ್ ಸರ್ ಬೇಡ ಅಂದ್ರು, ಇದೇ ಆಗೋಯ್ತು ನಿಂದು? ನಿನಗ್ ಸ್ವಂತ ಆಲೋಚನೆ ಇಲ್ವಾ ನಿನಗೆ? ಅಯ್ಯೋ ರಾಮ, ಅವ್ರು ಸರಿಯಾಗಿರೋದನ್ನೇ ಹೇಳ್ಕೊಟ್ಟಿದ್ದಾರೆ ಅಲ್ವಾ? ಅರ್ಜುನ್ ಸರ್ ಏನೇ ಹೇಳಿದ್ರು ಅದಕ್ಕೊಂದ್ ಅರ್ಥ ಇರುತ್ತೆ, ಸತ್ಯ ಇರುತ್ತೆ. ಅದ್ ಬಿಡಿ, ಈ ಮುರ್ದೋಗಿರೋ ಕ್ಯಾಂಡಲು ಇಲ್ಲಿಗೆ ಹೇಗ್ ಬಂತು, ಈ ಕ್ಯಾಂಡಲ್ ಹೇಗ್ ಮುರ್ದೋಯ್ತು, ಇಲ್ಲಿಗ್ ಯಾಕ್ ಬಂತು, ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ ಹೇಳಿ. ನನ್ಗೇನ್ ಗೊತ್ತು, ನೀವಿಬ್ರು ಮಧ್ಯರಾತ್ರಿ ಇದ್ದು ಆಡ್ಬಾರ್ದ ಆಟಗಳನ್ನೆಲ್ಲ ಆಡ್ಕೊಂಡು ಇಬ್ರು ಮೊದ್ಲು ಮೀಟ್ ಮಾಡಿದ್ದಕ್ಕೆಲ್ಲ ದೊಡ್ಡ ಕೇಕ್ ತಗೊಂಡು ಸೆಲೆಬ್ರೇಟ್ ಮಾಡ್ತೀರಂತ ನನ್ಗೇನ್ ಕನ್ಸ್ ಬಿದ್ದಿತ್ತ? ಅಥವಾ ಯಾರಾದ್ರೂ ಹೇಳಿದ್ರ, ಅಕ್ಷತೆ ಕೊಟ್ಟು ನನ್ನ ಕರ್ದಿದ್ರ? ನಿನಗೂ ಅರ್ಜುನ್ಗೆ ತಾನೇ ಗೊತ್ತು. ಹಾ, ಅದು ಕರೆಕ್ಟೇ ಯಶೋದಾ, ಗಂಡ ಹೆಂಡತಿ ಆಟದಲ್ಲಿ ಬೇರೆಯವ್ರನ್ನೆಲ್ಲ ಕರೆಯಕ್ ಹೋಗ್ಬಾರ್ದು. ಇಂಥ ದಿನನ ಅವರೇ ಅದನ್ನ ನೆನಪು ಮಾಡ್ಕೊಂಡು ಖುಷಿ ಖುಷಿಯಾಗಿ ಹಂಚ್ಕೊಂಡು ಸೆಲೆಬ್ರೇಟ್ ಮಾಡ್ಕೋಬೇಕು. ಇದಕ್ಕೆಲ್ಲ ನೀನು ಅಪ್ಡೇಟ್ ಆಗ್ಬೇಕು. ಆದ್ರೆ ನೀನ್ ಅಪ್ಡೇಟ್ ಆದ್ರೂ ಏನು ಮಾಡ್ಕೊಳ್ಳಲ್ಲ ಬಿಡು. ಇಲ್ಲ ಅಂದ್ರೆ ಈ ಅನು ಕೂತಿದಳ್ ನೋಡು, ಅದೇ ತರ ನೀನು ಮೂಲೆಲ್ ಬಿದ್ದಿರ್ಬೇಕಾಗತ್ತೆ. ಅದ್ಕೆ ಈ ಸೇವಂತಿ ಅರ್ಜುನ್ ಈ ರೀತಿ ಕುಣಿಯೋದಿಕ್ಕೆ ನೀವೇ ಕಾರಣ. ಅಯ್ಯೋ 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 ಅಯ್ಯೋ, ಯಾರು? ನಾನಾ? ನಾನ್ ಕಾರಣನಾ? ನಾನೇನ್ ಡ್ಯಾನ್ಸ್ ಮಾಸ್ಟರ್? ನೋಡು ಸೇವಂತಿ, ನೋಡು ಯಶೋದ, ನನ್ಗೆ ಈ ಡ್ಯಾನ್ಸ್ ಗೀನ್ಸ್ ಎಲ್ಲ ಬರಲ್ಲ. ಅಲ್ಲ ಯಶೋದ, ಏನೋ ಮಕ್ಕಳು ಆಡ್ಕೋತಾರೆ, ಆಟ ಆಡ್ಕೊಳ್ಳಿ ಬಿಡು. ಸರಿ ಸರಿ, ಒಂದ್ ಕೆಲ್ಸ ಮಾಡು, ನೀನು ರಾಘವ್ ಜೊತೆ ಡ್ಯಾನ್ಸ್ ಮಾಡು, ಆಟ ಆಡು, ರೊಮ್ಯಾನ್ಸ್ ಮಾಡು, ಯಾರ್ ಬೇಡ ಅಂತಾರೆ? ನೋಡಿ ಅದ್ಕೆ ರೊಮ್ಯಾನ್ಸ್ ಮಾಡೋ ಹುಚ್ಚು ನಮ್ಗೆ ಹಿಡ್ದಿಲ್ಲ. ಅದೇನೇ ಇದ್ರು ನಿಮ್ ಮಗ ಸೊಸೆಗೆ ಅಷ್ಟೇ ಲಾಯಕ್ಕು. ಮಧ್ಯರಾತ್ರಿ ಎಲ್ಲಂದ್ರಲ್ಲಿ ಕುಣಿಯೋದು, ದೆವ್ಗಳು ಓಡಾಡೋ ಟೈಮಲ್ಲಿ ರೊಮ್ಯಾನ್ಸ್ ಮಾಡೋದು, ಇದೆಲ್ಲ ಇವ್ರಿಬ್ರಿಗೆ ಸರಿ. ನೋಡಿ ಚಿಕ್ಕಿ, ಅಷ್ಟೊತ್ತಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ನಾವು ಕಾರಣ ಅಲ್ಲ. ಅರ್ಜುನ್ ಸರ್ ನನ್ನನ್ನು ಕರ್ಕೊಂಡ್ ಬರೋದಕ್ಕೆ ಮೇಲ್ ಬಂದಾಗ್ಲೇನೆ ಯಾರೋ ಅಬ್ಸರ್ವ್ ಮಾಡಿ ಎಣ್ಣೆ ಚೆಲ್ಲಿದ್ದಾರೆ. ಆ ಎಣ್ಣೆ ಮೇಲೆ ನಾನ್ ಕಾಲಿಟ್ಟು ಜಾರ್ ಬೀಳೋದಕ್ ಹೋದಾಗ ಅರ್ಜುನ್ ಸರ್ ಬಂದು ನನ್ನ ಹಿಡ್ಕೊಂಡ್ರು. ನಾನ್ ಹೋಗಿ ಅವ್ರ ಮೇಲೆ ಬಿದ್ದೆ, ನಾನು ಅವ್ರನ್ನ ಹಿಡ್ಕೊಂಡೆ. ನಾನು ಅವ್ರನ್ನ ಹಿಡ್ಕೊಳ್ಳೋದ್ರಲ್ಲಿ ಏನ್ ತಪ್ಪು ಚಿಕ್ಕಿ? ಹೇಳಿ ಚಿಕ್ಕಿ, ನಾನು ನನ್ ಗಂಡನ ಅಪ್ಕೊಳ್ಳೋದ್ರಲ್ಲಿ ಏನಾದ್ರೂ ತಪ್ಪಿದ್ಯಾ? ಏ ಸಾಕ್ ಸಾಕು, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ. ಸೀಮ್ ಗಿಲ್ದರ ಲವರ್ಸ್ ನೀವಿಬ್ರು, ಕಂಡು ಕೇಳ್ದೆ ಇರೋ ಪ್ರೇಮ ಪುರಾಣ ನಿಮ್ದು. ಅತ್ತೆ, ನಾನ್ ಜಾರ್ ಬಿದ್ದಿನಲ್ಲ ಎಣ್ಣೆ, ಅದು ಆಯುರ್ವೇದಿಕ್ ಡಾಕ್ಟರ್ ಅನುಗೆ ತಲೆಗೆ ಹಚ್ಕೊಳ್ಳೋದಕ್ಕೆ ಅಂತ ಕೊಟ್ಟಿದ್ದು. ಓ, ಆ ಎಣ್ಣೆನೇನಾ?
ಅನು ತಲೆಯಿಂದ ಯಾವ್ದೋ ಒಂದ್ ವಾಸನೆ ಬರುತ್ತಲ್ಲ, ಸೇಮ್ ಅದೇ ಎಣ್ಣೆ ವಾಸನೆ ಬರ್ತಿತ್ತು.